ಕುಲವಧು ಕಾಂಚನ ಗಂಡ ಯಾರು ಗೊತ್ತಾ ಅಂತ ಹೇಳ್ಬಿಟ್ಟು ಇವ್ರ ಫೇಸ್ ನ ಫುಲ್ಲು ಈ ತರ ಬ್ಲರ್ ಮಾಡ್ಬಿಟ್ಟಿದ್ರು. ನಾನು ಹೇಳೋದು ಇವರೇ ನನ್ನ ಯಜಮಾನರಾದ್ಮೇಲೆ ಫೇಸ್ ನೊಂದು ಬ್ಲರ್ ಮಾಡಿ ಯಾಕೆ ತೋರಿಸ್ತೀರಾ ಅಂತ ಗೊತ್ತಾಗಲಿಲ್ಲ. ಯಾರು ನಂಬ್ತಾನೆ? ಹೌದಾ? ನಿಮ್ಮ ಹೆಂಡತಿ ಅವರಾ? ಆ ಸೀರಿಯಲ್ ಅಲ್ಲಿ ಬರ್ತಾರಲ್ಲ. ಎಷ್ಟೋ ಜನಕ್ಕೆ ನಾವಿಬ್ರು ಗಂಡ ಹೆಂಡತಿ ಅನ್ನೋದಕ್ಕೆ ಗೊತ್ತಿಲ್ಲ. ಏನ್ ಸರ್ ಸೀರಿಯಲ್ ಸೀರಿಯಲ್ ಅಲ್ಲೇ ಲವ್ ಮಾಡ್ಬಿಟ್ರಾ ಅಂತ ಹಿಂಗ್ ನೋಡಿದೆ. ಏನ ಮೇಡಮ್ ಕೈಯೆಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ರಿ ಕಾಂಪ್ಲೆಕ್ಸ್ ಅಲ್ಲಿ ಅಂದ. ನಿನ್ನ ಏನು ನನ್ನ ಹೆಂಡತಿ ಕಣ ಅದು. ಇಬ್ರು ಒಟ್ಟಿಗೆ ಇಂಟರ್ವ್ಯೂ ಕೊಟ್ಟಿರೋದು ಮೊದಲನೇ ಸಲ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನ ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಾನು ಸಿಕ್ಕಾಪಡೆ ಸುಳ್ಳು ಹೇಳ್ತೀನಿ ಅಂದ್ರೆ ಕೆಲವೊಂದಷ್ಟು ಗೆಳೆಯರ ಜೊತೆ ಕಾಲ ಕಳೆಯುವಂತ ಸಮಯದಲ್ಲಿ ಹೆಂಡತಿಗೆ ಸುಳ್ಳು ಹೇಳ್ತೀವಿ ಸಿಕ್ಕಾಕೊಳ್ಳೋದು ಅಂದ್ರೆ ತಪ್ಪು ಕೆಲಸ ಏನು ಮಾಡಲ್ಲ. ಅದೇ ಫ್ರೆಂಡ್ಸ್ ಜೊತೆಗೆ ಕಾಲ ಕಳೆಯೋದು ಒಂದೇ ಅವ್ರದ್ದು ಹವ್ಯಾಸ ಅಂತ ಹೇಳ್ಬೋದು. ಯಾಕಂದ್ರೆ ಫ್ರೆಂಡ್ಸೇ ಜಗತ್ತು ಅವ್ರಿಗೆ. ಫ್ಯಾಮಿಲಿ ಅಂತ ಬಂದ್ರು ಮೊದಲ ಆದ್ಯತೆ ಅವ್ರಿಗೆ ಫ್ರೆಂಡ್ಸ್ ಯಾವಾಗ್ಲೂ. ಯಾಕಂದ್ರೆ ಕಷ್ಟದಲ್ಲಿ ಸುಖದಲ್ಲಿ ಯಾವಾಗ್ಲೂ ಬರೋದು ಗೆಳೆಯರು ಅನ್ನೋ ಒಂದು ಪಾಯಿಂಟ್ ಏನಿದೆ ಅದು ಟ್ಯಾಗ್ ಲೈನ್ ಅವರಿಗೆ. ಸೊ ಹಾಗಾಗಿ ಇವತ್ತು ಆ ಫ್ರೆಂಡ್ ಸಿಗ್ತಾರೆ, ನೆಕ್ಸ್ಟ್ ಡೇ ಇನ್ನೊಂದು ಫ್ರೆಂಡ್ ಸಿಗ್ತಾರೆ. ಈ ತರ ಆಗೋದ್ರಿಂದ ವಾರದ ಎಲ್ಲಾ 7 ದಿನಗಳು ಫ್ರೆಂಡ್ಸ್ ಗಳಿಗಾಗಿ ಮೀಸಲಾಗಿರತ್ತೆ. ಹಾಗಾಗಿ ಸುಳ್ಳು ಹೇಳಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಗೊತ್ತಾಗ್ಬಿಡತ್ತೆ ನಮ್ಗೆ, ಇಲ್ಲ ಇವ್ರು ಇಂಥವ್ರ ಜೊತೆಗೆ ಇದಾರೆ, ಇಂಥ ಫ್ರೆಂಡ್ ಜೊತೆಗೆ ಇದಾರೆ ಅಂತ ಗೊತ್ತಾಗ್ಬಿಡತ್ತೆ. ಅದು ಸುಳ್ಳು ಹೇಳಿ ಸಿಕ್ಕಾಕೊಳ್ಳೋದ್ರಲ್ಲಿ ಇದೆಯಲ್ಲ ಅಂದ್ರೆ ತುಂಬಾ ಜನ ಹೇಳ್ತಾರೆ ಸುಳ್ಳು ಹೇಳಿದ್ರೆ ಸಿಕ್ಕಾಕೋಬಾರ್ದು ಆತರ ಸುಳ್ಳು ಹೇಳ್ಬೇಕಂತ. ಬಟ್ ನನಗೆ ಮೋಸ್ಟ್ಲಿ ಸುಳ್ಳು ಹೇಳಿ ಸಿಕ್ಕಾಕೊಳ್ಳೋದ್ರಲ್ಲೇ ಮಜಾ ಅಂತ. ಈಗ ಮೊನ್ನೆ ಒಂದು ಶಾಕಿಂಗ್ ಆಗಿತ್ತು, ಪ್ರಮೋದ್ ಶೆಟ್ಟಿ ಅವರು ಮದುವೆ ಆಗಿದ್ದು ಯಾರನ್ನ ಗೊತ್ತಾ? ಇಲ್ಲ ಇಲ್ಲ, ಬಟ್ ಇದನ್ನ ಹೇಳ್ಬೇಕು. ನಾನು ಕುಲವಧು, ಎಸ್ ಕುಲವಧು ಮಾಡ್ತಾ ಇದ್ದೆ ನಾನು ಅವಾಗ. ತುಂಬಾ ನಾನು ನೆಗೆಟಿವ್ ಪಾತ್ರಗಳು ಮಾಡ್ತಿದ್ದಿದ್ರಿಂದ ಎಲ್ಲರೂ ನನ್ನ ಕುಲವಧು ಕಾಂಚನ, ಕುಲವಧು ಕಾಂಚನ ಅಂತ. ಕುಲವಧು ಕಾಂಚನ ಗಂಡ ಯಾರು ಗೊತ್ತಾ ಅಂತ ಹೇಳ್ಬಿಟ್ಟು ಇವ್ರ ಫೇಸ್ ನ ಫುಲ್ಲು ಈ ತರ ಬ್ಲರ್ ಮಾಡ್ಬಿಟ್ಟಿದ್ರು. ಆಮೇಲೆ ವಿಡಿಯೋಸ್ ಎಲ್ಲಾ ಕಡೆ ಓಡಾಡ್ತಿದೆ, ನನಗೆ ಟೆನ್ಷನ್. ಇವ್ರು ಬಂದು ಇವರು ಇಲ್ಲಿ ನೋಡಪ್ಪಿ ಹಿಂಗೆಲ್ಲ ಕಳ್ಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೇಳೋದು ಇವರೇ ನನ್ನ ಯಜಮಾನರಾದ್ಮೇಲೆ ಫೇಸ್ ನೊಂದು ಬ್ಲರ್ ಮಾಡಿ ಯಾಕೆ ತೋರಿಸ್ತೀರಾ ಅಂತ ಗೊತ್ತಾಗಲಿಲ್ಲ. ಸೊ ಅದು ಮಜಾ ಇತ್ತು ಮಾತ್ರ. ಆಕ್ಚುಲಿ ರಕ್ಷಿತ್ ಮತ್ತೆ ರಿಷಬ್ ಎಲ್ಲರೂ ತುಂಬಾ ನಗ್ತಾ ಇದ್ರು ಅದ್ರ ಬಗ್ಗೆ ಒಂದಿಷ್ಟು. ಅಲ್ಲ, ನಮ್ಮಿಬ್ರದ್ದು ಮದುವೆ ಆಗಿ ಆಲ್ಮೋಸ್ಟ್ ಮೇಬಿ ಹೇಳಿ ಹೇಳಿ ಎಷ್ಟು ವರ್ಷ ಆಯ್ತು? 2010 ಅಲ್ಲಿ ಆಗಿದ್ದು. 2015 ವರೆಗೂ ಯಾರು ನಂಬ್ತಾನೆ? ಹೌದಾ? ನಿಮ್ಮ ಹೆಂಡತಿ ಅವರಾ? ಆ ಸೀರಿಯಲ್ ಅಲ್ಲಿ ಬರ್ತಾರಲ್ಲ. ನಿಮ್ ಗಂಡ ಇವರಾ? ಈ ಪಿಕ್ಚರ್ ಅಲ್ಲಿ ಮಾಡ್ತಾರಲ್ಲ ಅಂತ. ಇಲ್ಲ, ಸುಮಾರು ಜನ ಕೇಳಿದ್ದಿದೆ. ಆದ್ರೆ ಒಬ್ರು ಲೈಟ್ ಮೆನ್ ನಂಗೆ ಇನ್ನೂ ನೆನಪಿದೆ, ಕೃಷ್ಣ ಅಂತ ಅವ್ರ ಹೆಸರು. ಅವರು ಮೇಡಮ್ ಅವರು ನಿಮ್ ಯಜಮಾನ್ರ ಮತ್ ಮಾತಾಡಲ್ಲ. ಅರೆ ಗುರು, ಇವ್ರ ಮನೆಗೆ ಬಂದ್ಬಿಟ್ಟು ಅವತ್ತು ಕೇಳಿದ್ರು ನನಗೆ, ಅಪ್ಪಿ ಎಷ್ಟು ಮಾತಾಡ್ತೀಯ ಸೆಟ್ಟಲ್ ನೀನು ಅಂತ. ಯಾಕೆ ಅಂದೆ, ಫಸ್ಟ್ ನನಗೆ ಡೌಟ್ ಬಂದಿದ್ದು ಏನು ಈ ಥರ ಕೇಳ್ತಿದ್ದಾರೆ, ಅಲ್ಲ ಎಷ್ಟು ಮಾತಾಡ್ತೀಯ ಹೇಳು. ನನಗೆ ಅವ್ರು ಹೇಳಿದ್ರು ಬಂದು ಲೈಟ್ನವ್ರು ಅವರೆಲ್ಲರೂ, ಏ ನಮ್ಮ ಮೇಡಮ್ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನೀವೇನು ಸರ್ ಬೆಳಗ್ಗೆಯಿಂದ ಒಂದು ಮಾತಾಡಿಲ್ಲ ಅಂದ್ಬಿಟ್ರಂತೆ. ಹಾಗಾದ್ರೆ ಎಷ್ಟು ಮಾತಾಡ್ತಿರ್ಬೇಕು ನೀನು ಸೆಟ್ಟಲ್ಲಿ ಅಂತ ಬಂದು ಕೇಳಿದರು. ಎಷ್ಟೋ ಜನಕ್ಕೆ ನಾವಿಬ್ರು ಗಂಡ ಹೆಂಡತಿ ಅನ್ನೋದಕ್ಕೆ ಗೊತ್ತಿಲ್ಲ ನಿಜ ಹೇಳಬೇಕು ಅಂದರೆ. ಇನ್ಫ್ಯಾಕ್ಟ್ ಮೊನ್ನೆ ಶೋ ಆದ್ಮೇಲೆ ಸುಮಾರು ಜನಕ್ಕೆ ಹೌದು, ರಿಯಾಲಿಟಿ ಶೋ ಆದ್ಮೇಲೆ ಗೊತ್ತಾಗಿದೆ. 10 ವರ್ಷ ಆಗಿ ಇಬ್ಬರಿಬ್ರು ಮಕ್ಕಳಾದ್ಮೇಲೂ ಇತ್ತೀಚೆಗೆ ಗೊತ್ತಾಗಿರೋದು. ಮಗಳು ಆಲ್ರೆಡಿ 9 ವರ್ಷ, ಮಗನ್ಗೆ 3ನೇ ವರ್ಷ ಸ್ಟಾರ್ಟಿಂಗು. ಸೊ ಇವಾಗ ಎಲ್ಲರೂ ಹೌದಾ ನೀವಿಬ್ರು ಹೌದಾ ಗಂಡ ಹೆಂಡ್ತಿನ ಅಂತ ಕೇಳಿದವರು ಇದ್ದಾರೆ. ಈ ಥರ ಆಗ್ತಾ ಇದೆ. ಬಟ್ ಅದಕ್ಕೆ ಕಾರಣ ಏನು ಅಂದರೆ, ನಾವಿಬ್ರು ತುಂಬ ಸೋಷಿಯಲ್ ಮೀಡಿಯಾನ ಬಳಸಿದವರಲ್ಲ. ಅಂದರೆ ಫ್ಯಾಮಿಲಿ ಅಥವಾ ಅವರು ಕೆಲಸದಲ್ಲಿ ಬ್ಯುಸಿ ಇದ್ದವರು, ಯಾವಾಗಲೂ ಕೆಲಸಕ್ಕೆ ಇಂಪಾರ್ಟೆನ್ಸ್ ಕೊಡ್ತಿದ್ವಿ. ಬೆಳಗ್ಗೆ ಹೋದರೆ ರಾತ್ರಿ ತನಕ ಬರೀ ಶೂಟಿಂಗ್, ನಮ್ಮ ಸೀನ್ಸ್ಗಳ ಬಗ್ಗೆ ಗಮನ ಕೊಡ್ತಿದ್ವಿ, ಅಥವಾ ಮನೆಗೆ ಬಂದರೆ ಮಕ್ಕಳ ಬಗ್ಗೆ ಗಮನ ಕೊಡ್ತಾರೆ. ಯಾವತ್ತೂ ಅದೊಂದು ಸಂಬಂಧ ಆಗಿತ್ತು, ಸೆಲೆಬ್ರೇಷನ್ ಆಗಲಿಲ್ಲ. ಎಕ್ಸಾಕ್ಟ್ಲಿ, ಮೇಜರ್ಲಿ ಏನಾದರೂ ಸೆಲೆಬ್ರೇಷನ್ ಆಗಿದ ತಕ್ಷಣನೇ ನಾವು ಪ್ರತಿ ಸರಿ ಒಂದೊಂದು ಫೋಟೋ ಹಾಕಬೇಕು, ಪ್ರತಿ ಸರಿ ಒಂದು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಬೇಕು, ಪ್ರತಿ ಸರಿ ಒಂದು ಎಲ್ಲೋ ಗೆಟ್ ಟುಗೆದರೋ ಇಲ್ಲ ಸೇರಿರೋದು ಮಕ್ಕಳ ಜೊತೆ ಆಚೆ ಹೋಗ್ತಿರೋದು ಇತ್ತೀಚೆಗೆ ಶುರು ಮಾಡ್ಕೊಂಡಿದ್ದೀನಿ. ಮೇಬಿ ಒಂದು 6 ತಿಂಗಳಿಂದ ಆ ಥರದ ಫೋಟೋನೆಲ್ಲ ಶೇರ್ ಮಾಡೋದಕ್ಕೆ, ಯಾಕಂದ್ರೆ ತುಂಬ ಜನ ಹೇಳಿದ್ರು ಮಗ ನಿನ್ನ ಹೆಂಡತಿ ಯಾರು ಅಂತಲೇ ಗೊತ್ತಿರಲ್ಲ, ಆಮೇಲೆ ತಪ್ಪು ತಿಳ್ಕೊಂಬಿಡ್ತಾರೆ ಅಂತ. ಇದಕ್ಕೊಂದು ತಮಾಷೆ ವಿಚಾರ ಏನು ಅಂದರೆ, ನಾನು ಇದರಲ್ಲಿದ್ದೆ ಯಾವುದೋ ಒಂದು ಸೀರಿಯಲ್ ಶೂಟಿಂಗಲ್ಲಿ, ಆ ಟೈಮಲ್ಲಿ ಲಕುಮಿ ಅನಿಸುತ್ತೆ ತುಂಬ ಪೀಕಲ್ಲಿ ಇತ್ತು ಅವಾಗ. ನಾನು ಇವಳು ವೆರಿ ರೇರ್, ನಾವು ಓಡಾಡೋದು ಒಂದೇ ಜಾಗ ಇಬ್ಬರು ಒಟ್ಟಿಗೆ ಅಂದರೆ 4th ಬ್ಲಾಕ್ ಕಾಂಪ್ಲೆಕ್ಸ್.
ಯಾಕಂದ್ರೆ ನಮ್ಮ ನಾನು ಲವ್ ಮಾಡಿದ್ದ ಏರಿಯಾ ಅದು, ಇವಳನ್ನ ಪ್ರಪೋಸ್ ಮಾಡಿದ ಜಾಗ ನನ್ನ ನನ್ನ ಕಾಲೇಜು. ಸೊ ಹಂಗಾಗಿ ಜಯನಗರ ತುಂಬ ಇಷ್ಟ ನನಗೆ. ಕಾಂಪ್ಲೆಕ್ಸಲ್ಲಿ ಒಂದ್ಸರಿ ಇವಳು ಕೈ ಹಿಡ್ಕೊಂಡು ನಾನು ಯಾವುದೋ ಊರಿಗೇನೋ ಹೊರಡಬೇಕಾಗಿತ್ತು, ಶಾಪಿಂಗಿಗೆ ಅಂತ ಹೊರಟಿದ್ದೆ ಯಾವುದೋ ಮದ್ವೆಗೆ. ಇವಳು ಕೈ ಹಿಡ್ಕೊಂಡು ತುಂಬಾ ರಶ್ ಇತ್ತು, ಅದೇ ನಮ್ಮ ಮದ್ವೆ ಆಗಿತ್ತು, ಬೇರೆ ಯಾರದೋ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಇವಳು ಕೈ ಹಿಡ್ಕೊಂಡು ಹಿಂಗೆ ಓಡಾಡ್ತಿದ್ದೆ, ಅದನ್ನ ಯಾರೋ ಕ್ಯಾಮ್ರಾಮೆನ್ನು ಕ್ಯಾಮ್ರಾಮೆನ್ ಅಸಿಸ್ಟೆಂಟ್ ಯಾರೋ ನೋಡಿದ್ದ, ನಂಗೆ ಗೊತ್ತಿರಲಿಲ್ಲ. ನಾನು ಶೂಟಿಂಗ್ ಹೋದಾಗ, ಏನ್ ಸರ್ ಸೀರಿಯಲ್ಲೇ ಲವ್ ಮಾಡ್ಬಿಟ್ರಾ ಅಂತ ಹಿಂಗೆ ನೋಡಿದೆ. ಏನ ಮೇಡಮ್ ಕೈಯೆಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ರಿ ಕಾಂಪ್ಲೆಕ್ಸ್ ಅಲ್ಲಿ ಅಂದ. ನಿನ್ನ ಏನು ನನ್ನ ಹೆಂಡತಿ ಕಣ ಅದು, ನೀವ್ ಹೆಂಡತಿನ ಯಾವಾಗ ಮದ್ವೆ ಆದ್ರಿ ಸರ್, ಮದ್ವೆ ಆಗ ಒಂದು ವರ್ಷ ಆಯ್ತಾ ಇನ್ನೂ ಗೊತ್ತಿಲ್ವಲ್ಲ ಯಾರಿಗೂ ಅಂತ. ಇಲ್ಲ ಇದು ಈ ಇನ್ಸಿಡೆಂಟ್ ತಪ್ಪು ತಿಳ್ಕೊಂಡು, ಇದು ನಾನು ಅವಾಗ ಮಾಂಗಲ್ಯ ಮಾಡ್ತಾ ಇದ್ದೆ, ಜೊತೆಗೆ ಇನ್ನೊಂದು ಎರಡು ಮೂರು ಸೀರಿಯಲ್ ನಡೀತಾ ಇತ್ತು. ಜಯನಗರ್ ಫೋರ್ತ್ ಬ್ಲಾಕ್ ಅಲ್ಲೇನೆ ಒಂದು ಇನ್ಸಿಡೆಂಟ್ ಇದು. ನಾವಿಬ್ರು ನಡ್ಕೊಂಡು ಹೋಗ್ತಾ ಇದ್ವಿ, ಮದ್ವೆ ಆಗಿ ಒಂದು ವಾರ ಆಗಿತ್ತಷ್ಟೇ. ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಹಳೆ ಕಾಂಪ್ಲೆಕ್ಸ್ ಏನಿತ್ತು ಇವಾಗ ಅದನ್ನೆಲ್ಲ ಒಡೆದು ಹಾಕಿದ್ದಾರೆ. ಅಲ್ಲಿ ಸರಿ ಹೊಸ್ತ್ರಲ್ಲೆಲ್ಲ ಗಂಡ ಓಕೆ ನಡಿ ಅಲ್ಲೊಂಚೂರು ಪಾನಿಪುರಿ ಏನೋ ಕೊಡಿಸ್ತೀನಿ ಅಂತ ಆ ಥರ ಕರ್ಕೊಂಡು ಹೋಗಿದ್ದ ಟೈಮು. ಈಗೆಲ್ಲ ಕರ್ಕೊಂಡು ಹೋಗಲ್ಲ ಬಿಡಿ. ಅವಾಗ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾಲೇಜ್ ಹುಡುಗರು ಹುಡುಗಿರು ಒಂದಿಷ್ಟು ಜನ ನಿಂತಿದ್ರು. ಇದು 11-12 ವರ್ಷದ ಹಿಂದಿನ ಕತೆ. ನಿಂತಿರ್ಬೇಕಾದ್ರೆ ಅವರು ಏ ಅವಳು ನೋಡು ಅವ್ನು ಯಾರ್ದೋ ಜೊತೆಗೆ ಹೋಗ್ತಿದ್ದಾಳೆ ಅಂತ ಅಂದ್ಬಿಟ್ರು. ಒಂದ್ ಸೆಕೆಂಡ್ ಇವ್ರಿಗೂ ಅದನ್ನ ತಡಿಯಕ್ಕಾಗ್ಲಿಲ್ಲ, ನನಗೂ ತಡಿ ಅಪ್ಪಿ ತಾಳಿನ ದಯವಿಟ್ಟು ಎತ್ತಿ ಹಿಂಗ್ ಮೇಲ್ಗಡೆ ಹಿಂಗ್ ಇಟ್ಕೊಂಡು ಓಡಾಡಪ್ಪಿ ಅಂದ್ರು. ಇವತ್ತು ಆ ಮಾತು ನೆನಪಿದೆ ನನಗೆ. ಅಂದ್ರೆ ಇಂಡಸ್ಟ್ರಿ ಅಂದ ತಕ್ಷಣ ಇವ್ರು ಯಾರೋ ಹುಡುಗ ಹುಡುಗಿ ಓಡಾಡಿದ ತಕ್ಷಣ ಇವ್ರಿಗೇನೋ ಅಫೇರ್ ಇದೆ ಈ ಥರದ್ದು ಇದ್ದಿದ್ದುಂಟು ಆಗ. ಸೊ ಹಾಗಾಗಿ ನಾವಿಬ್ರು ಹೋದಾಗ ಆ ಮಾತು ಇನ್ನೂ ಆ ಹುಡುಗರು ಯಾರೋ ಗೊತ್ತಿಲ್ಲ, ಬಟ್ ಅಲ್ಲಿ ಹೇಳಿದ ತಕ್ಷಣ ಅವಳು ನೋಡು ಅವಳು ನೋಡು ಆ ಪಿಕ್ಚರ್ ಅಲ್ಲಿ ಮಾಡ್ತಾಳಲ್ಲ ವಿಲನ್ ಮಾಡ್ತಾಳಲ್ಲ ಅವಳು ನೋಡು ಅವನ ಜೊತೆ ಹೋಗ್ತಾಳ ಅವನು ಈ ಸೀರಿಯಲ್ ಮಾಡ್ತಾನಲ್ಲ ಅಂತ ಅಂತ. ಸೊ ಅವತ್ತು ನಾನು ಹೇಳಿದೆ ಅಪ್ಪಿ ತಾಳಿ ಒಂಚೂರು ಆಚೆ ಹಾಕೊಂಡು ಓಡಾಡ ನಾನ ಮರ್ಯಾದೆ ಹೋಗತಿಲ್ಲ ಅಂದ್ರೆ ಸುಮಾರು ಜನಕ್ಕೆ ಈ ತರದೆಲ್ಲ ಸಾಕಷ್ಟು ಆಗಿದೆ. ಅದೇ ಆಸ್ ಐ ಸೆಡ್ ಸಂಬಂಧ ತುಂಬಾ ಉದ್ದ, 10 ವರ್ಷದ ಪ್ರೀತಿ, 12ನೇ ವರ್ಷದ 11 ವರ್ಷದ ಮದುವೆ ಸಂಬಂಧ. ಸೊ 21 ವರ್ಷ ಕಂಪ್ಲೀಟ್ ಮಾಡಿದೀವಿ. ಹಂಗಾಗಿ ನಾನು ಇಲ್ಲಿ 9 ಸುಳ್ಳಿದೆ, ನಾನು 900 ಅಲ್ಲ 9 ಲಕ್ಷ ಸುಳ್ಳು ಹೇಳಿದ್ರೆ ಗೊತ್ತಾಗುತ್ತೆ. ನಾನೇ ನನ್ಗೂ ಗೊತ್ತು ಅವಳಿಗೆ ಗೊತ್ತಾಗುತ್ತೆ ಅಂತ, ಅದು ಮಜಾ ಅಂತ ನಾನು ಹೇಳೋದು. ಅಂದ್ರೆ ಅದನ್ನು ಹೇಳ್ತಾರೆ ನಾನು ನಂಗೆ ಗೊತ್ತು ನಿಂಗೆ ಗೊತ್ತಾಗಿರುತ್ತೆ ಅಂತ ನಂಗೆ ಗೊತ್ತು ಅಂತ. ನನಗೆಲ್ಲ ಒಂದ್ ಕಡೆ ಈಗ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಏನೋ ಇದ್ರೆ ಅಲ್ಲಿಂದ ಅವತ್ತು ನಮ್ಮ ಹುಡುಗರದೆಲ್ಲೋ ಒಂದ್ ಕಡೆ ಕರೆ ಬರ್ತಾ ಇರುತ್ತೆ, ಇವತ್ತಿಲ್ಲಿ ಇವತ್ತಿಲ್ಲಿ ಇವನ್ನ ಯಾರೋ ಸಿಕ್ಕಿದ್ದಾರೆ ಹಳೆ ಗೆಳೆಯರು ಯಾವ್ದು ಸ್ಕೂಲ್ ಫ್ರೆಂಡ್ಸು ಕಾಲೇಜ್ ಫ್ರೆಂಡ್ಸು. ಸರಿ ಇವಳಿಗೆ ಒಂದು ಸುಳ್ಳು ಹೇಳ್ಬೇಕಲ್ಲ, ಈಗ ಫ್ಯಾಮಿಲಿ ಮಧ್ಯದಿಂದ ಎದ್ದೋ ಹಂಗಿಲ್ವಲ್ಲ ಅಂತ, ಫ್ಯಾಮಿಲಿಗೆ ಟೈಮ್ ಕೊಡಲ್ಲ ಅಂತ ಬೇರೆ ಗಲಾಟೆ. ಆ ಟೈಮಲ್ಲಿ ಸುಮ್ಮನೆ ಹಿಂಗೆ ಕಣ್ಣು ಹೊಡೆದು ಅರ್ಜೆಂಟು ನೈಟ್ ಶೂಟಿಗೆ ಕರಿತಿದ್ದಾರೆ ಅಂದ. ಅವಳಿಗೆ ಗೊತ್ತು ಹಿಂಗೆ ನೋಡ್ತಾಳೆ ಮುಖಾನ ಇಷ್ಟೊತ್ತಿಗೆ ನಾನು ಹಿಂಗೆ ನೈಟ್ ಶೂಟ್ ಅಂದ್ರೆ ನಂಗೆ ಗೊತ್ತೇ ಬರ ಅಂತ ಹೊರಟ್ಮೇಲೆ ಡ್ರೈವರ್ಗೆ ಫೋನ್ ಮಾಡಿ ಕೇಳೋದು ಏನು ಲೊಕೇಶನ್ನು ಎಲ್ಲಿದ್ದೀರಿ ಹಾಂ ಹೇಳ್ಬಿಡ ಅಣ್ಣಂಗೆ ಗೊತ್ತು ನನಗೆ ಅಂತ. ಅವನು ಮ್ಯಾನೇಜ್ ಮಾಡೋಕೆ ಟ್ರೈ ಮಾಡ್ತೀನಿ ಅಣ್ಣ ಅದು ಶೂಟಿಂಗು ಅದ ಅಣ್ಣ ಬಂದರು ಇಲ್ಲ ಅವ್ರು ಬೇಗ ಸಿಕ್ಕಾಕೊಳ್ತಾರೆ ಪಾಪ. ನಾನು ಫಸ್ಟು ಎಲ್ಲಿದ್ದೀರಾ ಇಲ್ಲ ಇಂಥ ಕಡೆ ಇದ್ದೀವಕ್ಕ, ಯಾಕೆಂದ್ರೆ ಲೊಕೇಶನ್ ಇವರು ಅಂತ ಹೇಳಿರ್ತಾರೆ ಅವ್ರುಗಳು ಅಂತ ಹೇಳಿ, ಯಾಕಂದ್ರೆ ಅವ್ರ ಹತ್ರ ಇವ್ರು ಹೋಗಿ ಇಂಥ ಲೊಕೇಶನಲ್ಲಿ ಇದ್ದೀನಿ ಅಂತ ಹೇಳು ಅಂತೆಲ್ಲ ಏನು ಹೇಳಲ್ಲ ಪಾಪ. ಯಾಕೆಂದ್ರೆ ಅವರು ಕೆಟ್ಟ ಕೆಲಸ ಮಾಡೋರಾದರೆ ಅದನ್ನೆಲ್ಲ ನೀಟಾಗಿ ಪ್ಲ್ಯಾನ್ಡ್ ಮಾಡಿ ಏನೋ ಮಾಡ್ತಾರೆ, ಜಸ್ಟ್ ಫ್ರೆಂಡ್ಸ್ಗೋಸ್ಕರ ಎಲ್ಲೋ ಹೊರಗಡೆ ಹೋಗೋದಕ್ಕೋಸ್ಕರ ಈ ಥರದ್ದು ಹೇಳೋದ್ರಿಂದ ಇಲ್ಲೋ ಒಂದು ಕಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಆಮೇಲೆ ನಾನು ಇಮಿಡಿಯೇಟ್ಲಿ ಅವ್ನಿಗೆ ಫಸ್ಟ್ ಅದನ್ನೇ ಹೇಳೋದು ನಂಗೆಲ್ಲ ಗೊತ್ತು ಫೋನ್ ಇಡು ಅಂತ. ಅಲ್ಲಿ ಶುರು ಆಗುತ್ತೆ ಅಯ್ಯೋ ಅಕ್ಕಂಗೆ ಗೊತ್ತಾಗೋಗಿದೆ ಅಣ್ಣ ಅಂತ ಇರೋದು, ಏನು ತೊಂದರೆ ಇಲ್ಲ ಅಕ್ಕಂಗೆ ಗೊತ್ತಾದ್ರೆ ಅಂತ. ಇದು ನಮ್ಮ ರಿಲೇಶನ್ ಹಿಂಗೆ. ಈಗ ಇಬ್ರು ಮನೇಲಿ ಒಟ್ಟಿಗೆ ಇರ್ತೀರಾ, ಇಲ್ಲಿ ಶೂಟಿಂಗ್ ಅಲ್ಲೂ ಒಟ್ಟಿಗೆ ಬಂದಿದ್ದೀರಾ ಮತ್ತೆ ಇಂಟರ್ವ್ಯೂಗೂ ಒಟ್ಟಿಗೆ ಬಂದಿದ್ದೀರಾ, ಶೂಟಿಂಗ್ ಅಲ್ಲಿ ನಿಮ್ಮ ಇಬ್ಬರ ಪಾತ್ರ ಏನೇನು? ಆಕ್ಚುಲಿ ಏನು ಗೊತ್ತಾ, ನೀವು ಕೇಳಿದ ಕ್ವಶನಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂದರೆ ಇಬ್ಬರು ಒಟ್ಟಿಗೆ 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 ಅಂದ್ರಲ್ಲ, ಫಸ್ಟ್ ಸೀರಿಯಲ್ ಸಿನಿಮಾ ಅನ್ಸುತ್ತೆ ಇದು ಒಟ್ಟಿಗೆ ಮಾಡಿದ್ ನಾವು. ಹೌದು, ಇದಾದ್ಮೇಲೆ ನಾನು ಸರ್ಕಾರಿ ಮಾಡಿದ್ದು ಸಲ ಇದಾದ್ಮೇಲೆ ಸರ್ಕಾರಿ ಮಾಡಿದ್ದು ಅಗೇನ್ ಗಂಡ ಹೆಂಡತಿ ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊಂಡಿದ್ದು, ಬಟ್ ಇಲ್ಲಿ ಗಂಡ ಹೆಂಡತಿ ಕ್ಯಾರೆಕ್ಟರ್ ಅಲ್ಲ, ಸಾರ್ಟ್ ಆಫ್ ಎ ಗಂಡ ಹೆಂಡತಿ ಕ್ಯಾರೆಕ್ಟರ್ ಮೇ ಬಿ. 9 ಸುಳ್ಳು ಕತೆಗಳು ಮೇಜರ್ಲಿ ಸುಪ್ರಿ ಅವಾಗಿನ್ನೂ ಯಾವುದು ಸಿನಿಮಾನು ಮಾಡಿರಲಿಲ್ಲ. ಇಲ್ಲ, ನನ್ನ ನನ್ನ ಮೊದಲನೇ ಸಿನಿಮಾ, ಆಕ್ಚುಲಿ ಶಾರ್ಟ್ ಫಿಲ್ಮ್ ಇದೆ. ಮಂಜು ಕೇಳಿದಾಗ ನಾವು ಅವನ ಅಡ್ರೆಸ್ರಲ್ಲಿ ಕರಿತೀವಿ, ಬಟ್ ಸ್ಟಿಲ್ ಮಂಜು ಕೇಳಿದಾಗ ಇದನ್ನ ಒಂದು ಸಿನಿಮಾ ಮಾಡಬೇಕು ಅಂತಿದ್ದೀನಿ
ಈ ತರ ನವರಸದ ಬಗ್ಗೆ ಸಿನಿಮಾ ಮಾಡಬೇಕು ಅಂತಿದ್ದೀನಿ. ಐ ಫೌಂಡ್ ಇಟ್ ಇಂಟ್ರೆಸ್ಟಿಂಗ್. ಎಸ್, ಕರೆಕ್ಟ್, ನವರಸದ ಬಗ್ಗೆ ಸಿನಿಮಾ ಮಾಡೋದು. ಅಂಡ್ ನಾವು ಆಗಲೇ ಹೇಳ್ದಂಗೆ ಅದಾದ ನಂತರ ನಾವು ಕಥಾಸಂಗಮ ಪ್ಲಾನ್ ಮಾಡಿದ್ದಿದ್ದು. ಆ್ಯಕ್ಚುಲಿ 7 ಕಥೆಗಳನ್ನ ಇಟ್ಕೊಂಡು ಆಂಥಾಲಜಿ ಮಾಡಬೇಕು ಅಂತೆಲ್ಲ. ಬಟ್ ಇವನು ಮುಂಚೆನೇ ಬಂದಿದ್ದ. ಬಟ್ ಇವನು ಕಾಂಕ್ರೀಟ್ ಆಗಿ ಏನಂದರೆ ಒಂದು ಇನ್ವೆಸ್ಟರ್ನ ಇಟ್ಕೊಂಡು ಒಂದು ಪ್ರಾಪರ್ ಪ್ರೊಡ್ಯೂಸರು ಆ ಥರದ್ದೆಲ್ಲ ಹೊರಟಿಲ್ಲ. ನಾನೇ ಮಾಡ್ತೀನಿ ಅಂಥೇಳಿ ಒಬ್ಬನೇ ಇಂಡಿವಿಜುವಲ್ ಆಗಿ ನಿಂತು ನಾನು ಇವತ್ತಿಗೂ ಇಲ್ಲಿ ಬಂದು ಇಂಟರ್ವ್ಯೂ ಕೊಡೋದಕ್ಕೂ ಅದೇ ಕಾರಣ. ಏನಕ್ಕೆ ಅಂದರೆ ಸಿ ಲಾಟ್ ಆಫ್ ಪೀಪಲ್, ಎಲ್ರಿಗೂ ಇನ್ವೆಸ್ಟರ್ ಬೇಕು ಶುರು ಮಾಡೋಕ್ಕಿಂತ ಮುಂಚೆನೇ. ಒಂದು ಪೇಜಲ್ಲಿ ಕತೆ ಬರ್ಕೊಂಡಿರ್ತಾರೆ, ಪ್ರೊಡ್ಯೂಸರ್ ಹುಡುಕ್ತಾರೆ, ಅದಕ್ಕೊಂದು ಬಡ್ಜೆಟಿಂಗ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಈಗ ಇಲ್ಲಿ ಆ ಕೆಲಸ ಆಗಲಿಲ್ಲ. ಇಲ್ಲಿ ಹೀ ಸ್ಯಾಟ್ ಇಂಡಿವಿಜುವಲ್, ನಾನು ಒಬ್ಬನೇ, ನಾನು ಇದನ್ನು ಒಂದು ಸಿನಿಮಾ ರೀತಿಲಿ ಮಾಡ್ಕೊಂಡು ಹೋಗ್ತೀನಿ ಅಂಥೇಳಿ ಒಬ್ಬನೇ ಇಂಡಿವಿಜುವಲ್ ಆಗಿ ಕೂತು ಅದಕ್ಕೆ ಸಣ್ಣ ಪುಟ್ಟ ಗೆಳೆಯರ ಸಹಾಯ ತೊಗೊಂಡು ಆರ್ಟಿಸ್ಟ್ಗಳನ್ನು ಎಲ್ಲ ಗೆಳೆಯರನ್ನೇ ಸುತ್ತಮುತ್ತ ಗೆಳೆಯರು ಅಂದಿದ ತಕ್ಷಣ ಯಾರೋ ಕಾಂಜಿ ಪಿಂಜಿ ಬೇಕಾದ ಆ್ಯಕ್ಟಿಂಗ್ ಬರದೇ ಇರೋರಲ್ಲ, ಎಲ್ಲರೂ ಥಿಯೇಟರ್ ಅವರು. ನೀವು ಈ ಪೋಸ್ಟರಲ್ಲೇ ನೋಡಿದ್ರೆ ಅಲ್ಲಿ ಕಾಣಿಸುವಂತ ಎಲ್ಲಾ ಕ್ಯಾರೆಕ್ಟರ್ಗಳು ರಂಗಭೂಮಿ ಕ್ಯಾರೆಕ್ಟರ್ಗಳೇ. ಎಲ್ಲರೂ ರಂಗಭೂಮಿಯಲ್ಲಿ ತರಬೇತಿ ಪಡೆದವರೇ, ಎಲ್ಲರೂ ರಂಗಭೂಮಿಯಲ್ಲಿ ಹೆಸರು ಮಾಡಿದವ್ರೆ. ಇನ್ಕ್ಲೂಡಿಂಗ್ ಅದರಲ್ಲಿ ಚಿಕ್ಕ ಏಜ್ ಅಂದ್ರೆ ಅನಿರುದ್ಧ, ನಾನು, ವಿನಾಯಕ್ ಜೋಶಿ, ಮೂರು ಜನ ಇರ್ಬೋದೇನೋ ಅವಾಗ. ಸೊ ನಮ್ಗಳದ್ದು ಅಷ್ಟು ತರಬೇತಿ ಆಗಿತ್ತು ರಂಗಭೂಮಿಲಿ. ಸೊ ಎಲ್ಲ ರಂಗಭೂಮಿ ಕಲಾವಿದರನ್ನ ಇಟ್ಕೊಂಡು ಈ ಥರದ್ದು ಒಂದು ಸಬ್ಜೆಕ್ಟ್ ಮಾಡ್ತೀನಿ ಅಂತ ಹೊರಟಾಗ ಐ ಫೌಂಡ್ ಇಟ್ ಇಂಟ್ರೆಸ್ಟಿಂಗ್. ಅದಕ್ಕೆ ಹೇಳಿದೆ ಅಂದರೆ ಅವ್ನು ಟೈಟ್ಲ್ ಇಟ್ಟಾಗಲೂ ನನಗೆ ಅದು ಮಜಾ ಬಂತು, 9 ಸುಳ್ಳು ಕತೆಗಳು ಅಂತ. ಅಂದರೆ ನವರಸನ ಹೇಳುವಂತಹ ರೀತಿಯಲ್ಲೂ ನಿಮಗೆ ಆ್ಯಕ್ಚುಲಿ ಅದು ಸುಳ್ಳು ಕತೆ ಅಂತ ಮೆಟಫರಿಕ್ ಆಗಿ ಇಟ್ಟಿರೋದು ಅವನು. ಯಾಕೆ ಅಂದರೆ ಅದೆಲ್ಲವೂ ಸತ್ಯ ಘಟನೆಗಳು ಆ್ಯಕ್ಚುಲಿ. ಹಾಂ, ಆ ಸತ್ಯ ಘಟನೆಗಳನ್ನ ಇಟ್ಕೊಂಡು ಇವತ್ತಿನ ಪ್ರಪಂಚಕ್ಕೆ ನೀವು ನವರಸನ ಯಾವ್ಯಾವ ಇನ್ಸಿಡೆಂಟ್ ಮೂಲಕ ಹೇಳ್ಬೋದು ಅನ್ನೋದನ್ನು ಇಟ್ಕೊಂಡು ಮಾಡಿದ್ದಾನೆ. ಆ್ಯಂಡ್ ಆ್ಯಂಥಾಲಜಿ ಅಂತ ಬಂದಾಗ ಅಥವಾ ಈ ಥರದ್ದು ಸಬ್ಜೆಕ್ಟಿವ್ ಸಿನಿಮಾಗಳು ಬಂದಾಗ ಥಿಯೇಟ್ರಿಕಲ್ ಅಷ್ಟರ ಮಟ್ಟಿಗೆ ವರ್ಕ್ ಆಗದೆ ಇರುವಂಥದ್ದು ಘಟನೆಗಳನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ನಾನು ಹೇಳೋದೇನು ಅಂದರೆ ಪ್ರತಿ ಸರಿ ಪ್ರತಿ ಸಿನಿಮಾ ಇಂಟರ್ವ್ಯೂಗೆ ಬಂದಾಗಲೂ ನಾನು ಅದನ್ನೇ ಹೇಳ್ತಿರ್ತೀನಿ ಅಂದರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಆಮೇಲೆ ಡಿಸೈಡ್ ಮಾಡಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಯಾವುದನ್ನು ನೋಡ್ಬೋದು ಯಾವುದನ್ನು ನೋಡಬಾರ್ದು ಅಂತ. ಬರದೇನೆ ಬರೋಕ್ಕಿಂತ ಮುಂಚೆನೆ ಒಂದು ಸಿನಿಮಾ ಬಗ್ಗೆ ಜಡ್ಜ್ಮೆಂಟಲ್ ಆಗಬೇಡಿ ಅನ್ನೋದಷ್ಟೇ ನನ್ನ ಕಳಕಳಿಯ ಮನವಿ. ಇದನ್ನ ಆಕ್ಚುಲಿ ಈ ಸಿನಿಮಾ ಮಾಡ್ಬೇಕಾದ್ರೆ ವೀಳ್ಯ ನನ್ನ ಪಾರ್ಟ್ನರ್, ನನ್ನ ಹಸ್ಬೆಂಡ್ ಮಾಡಿರ್ತಾರೆ, ಹೌದು, ರಾಘವೇಂದ್ರ, ಅವ್ರು ಕೂಡ ನಮ್ಮ ಗುರುಗಳು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮಂಜುನಾಥ್ ಅಂದ್ರೆ ಕೋಳಿ ಮಂಜು ಅಂತ ನಾವೇನ್ ಹೇಳ್ತೀವಿ, ಎಂಟರ್ ಆದಾಗ ಥಿಯೇಟರ್ಗೆ ಇವರೆಲ್ಲರೂ ನಮ್ಗೆ ಸೀನಿಯರ್ಸ್ ಅವಾಗ್ಲೇನೆ, ಅವಾಗ್ಲೇ ಸೀನಿಯರ್ಸ್. ಅಂಡ್ ಇವರೆಲ್ಲರೂ ನಮ್ಮ ಕಾಲೇಜಿಗೆ ಬಂದು ನಮಗೆ ಕ್ಲಾಸ್ಗಳನ್ನ ಮಾಡ್ತಿದ್ರು. ಸೊ ಅದನ್ನೇ ಹೇಳಿದೆ ನಾನು ಅವತ್ತು ಒಂದು ಪ್ರೆಸ್ ಮೀಟಲ್ಲೂ, ನಾನು ಅದನ್ನೇ ಹೇಳಿದೆ ಅಂದರೆ ಸ್ಟೇಜ್ ಮೇಲೆ ಅಷ್ಟು ಜನ ಇರೋರೆಲ್ಲ ನನ್ನ ಗುರುಗಳೇ, ಕೃಷ್ಣ ಸರ್. ನಾನು ನಾನೇ ಆಮೇಲೆ ಕಲಿತಾ ಕಲಿತಾ ಅಂದರೆ ಫಸ್ಟ್ ಪಿ ಯು ಸಿಗೆ ನಾನು ಜಾಯ್ನ್ ಆಗಿದ್ದು ಥಿಯೇಟ್ರಿಗೆ. ಬಟ್ ಆ ಫಸ್ಟ್ ಪಿ ಯು ಸಿಗೆ ನಮಗೆ ಕ್ಲಾಸ್ ಮಾಡ್ಬೇಕಾದ್ರೆ ಇವರೆಲ್ಲರೂ ಬರ್ತಿದ್ರು. ಸೊ ಅಷ್ಟು ಒಂದು ಅಷ್ಟು ಹಳೆ ಬಳಗ, ಒಂದೊಂದು 20 ವರ್ಷದ ಗೆಳೆತನ. ಇಬ್ರು ಒಟ್ಟಿಗೆ ಇಂಟರ್ವ್ಯೂ ಕೊಟ್ಟರು ಮೊದಲನೇ ಸಲ. ನಾನು ಅದೇ ರೇಗಿಸ್ತಾ ಇದ್ದೆ, ನಾನು ಬರ್ಬೇಕಾ ಬೇಡವಾ ನಿಮ್ ಜೊತೆ ಅಂತ. ಬೇಡ ಬೇಡ ಅಂತಿದ್ರು, ಮತ್ತೆ ಬೇರೆ ಯಾರನ್ನಾದ್ರೂ ಕರ್ಕೊಂಡ್ ಬಂದು ಕೂರ್ಸಿ ಮತ್ತೆ ಇನ್ನೊಂದ್ಸಲ ಕ್ವೆಶನ್ ಕೇಳ್ತಾರಲ್ಲ ಎಲ್ರು, ಯಾರು ನಿಮ್ ಹೆಂಡತಿ, ಯಾರು ನಿಮ್ ಹೆಂಡತಿ, ನಿಮ್ ಗಂಡ ಯಾರು ಅಂತ. ಅದಕ್ಕೆ ಹೋಗ್ಲಿ ಎತ್ಲಾಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲ ನಾನು ಬಂದೇ ಬರ್ತೀನಿ, ಕಾರ್ ಹತ್ಕೊಂಡು ಬಂದೇ ಬಿಟ್ಟೆ ನಾನು. ಹಾಗಾಗಿ ಎಸ್, ಇದು ಇದು 9 ಸುಳ್ಳಲ್ಲಿ ಇದು 10ನೇ ಸುಳ್ಳು. ಆಹಾ, ಪ್ರತಿಯೊಂದು ಸಿನಿಮಾನು ಯಾಕಂದ್ರೆ ನಾವು ಕತೆಗಾರರಾಗಿರೋದ್ರಿಂದ, ನಾವು ಕತೆ ಹೇಳೋದ್ರಿಂದ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಥವಾ ರಂಗಭೂಮಿ ಅಥವಾ ಒಂದು ಸ್ಟೋರಿ ಟೆಲ್ಲಿಂಗ್ ಅಂತ ಏನು ಕರಿತೀವಿ, ಇದು ಯಾವುದೇ ಮೋಡಲ್ಲೂ ಕೂಡ ನೀವು ಒಂದು ನಿಮ್ಮದಲ್ಲದ ಪ್ರಪಂಚದ ಒಂದು ಕಥೆಯನ್ನು ಕೇಳೋದಕ್ಕೆ ಬರ್ತೀರಿ. ಸೊ ನಾವು ಆ ಥರದ್ದೊಂದು ಕತೆಗಳನ್ನ ಹೇಳೋದಕ್ಕೆ ಪ್ರತಿಯೊಂದು ಸಿನಿಮಾನು ಅಷ್ಟೇ. ನಾವು ಇದುವರೆಗೂ ಮಾಡ್ಕೊಂಬಂದಿರೋದು, ಬೇರೆಯವ್ರು ಮಾಡಿರೋದು ಎಲ್ಲವೂ ಒಂದು ಹೊಸ ಕಥೆನ ನಿಮಗೆ ನರೇಟ್ ಮಾಡೋದಕ್ಕೆ ಬರ್ತೀವಿ. ಇಲ್ಲಿ 9 ಹೊಸ ಕಥೆಗಳಿದೆ. ಪ್ರತಿ ಸಿನಿಮಾದಲ್ಲಿ ಒಂದೊಂದು ಕತೆ ಸಿಗುತ್ತೆ. ನಮ್ಮ ಕಥಾಸಂಗಮದಲ್ಲಿ 7 ಕತೆ ಸಿಕ್ಕಿತ್ತು. ಬಟ್ ಇದರಲ್ಲಿ ಇನ್ನೂ 2 ಹೆಜ್ಜೆ ಮುಂದಕ್ಕೆ ಹೋಗಿ 9 ಕತೆಗಳನ್ನ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ 9 ಸತ್ಯ ಘಟನೆಗಳನ್ನ ನವರಸದ ಮೂಲಕ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ನವರಸ ಯಾರ್ಯಾರಿಗೆ
ಇಷ್ಟ ಆಗತ್ತೆ ಅಂದ್ರೆ ಪ್ರತಿಯೊಬ್ಬ ಕಲಾವಿದಂಗೂ ನವರಸದಲ್ಲಿ ಆಕ್ಟ್ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಅಂದ್ರೆ 9 ರಸಗಳನ್ನ ಒಬ್ಬನೇ ಪ್ಲೇ ಮಾಡಬೇಕು ಅಂತ ಇರುತ್ತೆ ಇಲ್ಲಿ, ಬಟ್ 9 ರಸಗಳನ್ನ ಬೇರೆ ಬೇರೆ ಕಥೆಯ ಮೂಲಕ ಹೇಳಿರೋದ್ರಿಂದ ಒಂದೇ ಆಕ್ಟರ್ ಇಲ್ಲ ಅಲ್ಲಿ. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇದೆ, ಹಾಸ್ಯ ಇದೆ, ಪ್ರೀತಿ ಇದೆ, ಅಥವಾ ನಿಮಗೆ ಬೀಭತ್ಸ್ಯ ಇರ್ಬೋದು. 9 ರಸಗಳಲ್ಲೂ ನಿಮಗೆ ಒಂದೊಂದು ಸಿನಿಮಾ ನಾವು ಜಾನರ್ ಅಂತ ಕರಿತೀವಿ. ಈಗ ಕಾಮಿಡಿ ಜಾನರ್ ಸಿನಿಮಾ ಮಾಡಿದ್ದೀವಿ, ಹಾರರ್ ಸಿನಿಮಾ ಮಾಡಿದ್ದೀವಿ, ಥ್ರಿಲ್ಲರ್ ಸಿನಿಮಾ ಮಾಡಿದ್ದೀವಿ ಅಂತ ಎಲ್ಲವೂ ಒಂದರಲ್ಲಿ ಸಿಕ್ಬಿಟ್ರೆ ಹೆಂಗಿರುತ್ತೆ? ಇದೊಂಥರ ಬೆಳಗ್ಗೆ ಹೋಟ್ಲಿಗೆ ಹೋಗಿ ತಿಂಡಿ ಏನಿದೆ ಅಂತ ಕೇಳಿ ಸಪ್ಲೈಯರ್ ಒಂದು ಇಷ್ಟದ್ದಲ್ಲಿ ಲಿಸ್ಟ್ ಹೇಳಿ ಅದೆಲ್ಲ ಇಲ್ಲ, ಕಾಂಬೋ ಕೊಟ್ಬಿಡಪ್ಪ ಅಂದರೆ ಇಲ್ಲೊಂದು ಕೇಸರಿ ಬಾತು, ಖಾರ ಬಾತು, ಒಂದು ಸಿಂಗಲ್ ಪೂರಿ, ಒಂದು ಚಿಕ್ಕ ವಡೆ, ಒಂದು ಇಡ್ಲಿ, ಹಾಗೆ ಕಾಂಬೋ ಇರುವಂತಹ ಒಂದು ಸಿನಿಮಾ. ಸೊ ನೀವೆಲ್ಲರೂ ನೋಡ್ಬೋದು, ಮಜಾ ಮಾಡ್ಬೋದು, ಅದಕ್ಕೋಸ್ಕರ ಬರಬೇಕು ಅಂತ ನಾನು ಹೇಳ್ತೀನಿ. ಆ್ಯಸ್ ಆಫ್ ನಾವು ಎಂಡಲ್ಲಿ ಸಾರಾಂಶ ಹೇಳ್ತಾರೆ ಬಿಟ್ಟರೆ ಕತೆಗಳು ಮತ್ತು ಕ್ಯಾರೆಕ್ಟರ್ಗಳು ಎಲ್ಲೂ ಲಿಂಕ್ ಆಗಲ್ಲ. ಅಂದರೆ 9 ಸೇರಿಸಿ ಒಂದು ಸಾರಾಂಶ ಇದೆ, ಆ ಸಾರಾಂಶನ ಎಕ್ಸ್ಪ್ಲೈನ್ ಮಾಡ್ತಾರೆ ಬಿಟ್ಟರೆ ಎಲ್ಲೂ ಕೂಡ ಒಂದು ಕತೆಯಿಂದ ಒಂದು ಕ್ಯಾರೆಕ್ಟರ್ ಹೋಗಿ ಇನ್ನೊಂದು ಕ್ಯಾರೆಕ್ಟರ್ ಜೊತೆ ಇಂಟರ್ಲಿಂಕ್ ಆಗುವಂಥದ್ದು ಎಲ್ಲೂ ಇಲ್ಲ.